ನೋಡಿ, 1 child 1 tree. ಅದನ್ನೇ ಉಲ್ಟಾ ಮಾಡಿ 1 tree 1 child ಅಂದರೆ ಗಂಡಸ್ರಿಗೆ ಕುಸ್ ಅಂದ್ರೆ ಕುಸ್ ಅಂದ್ಬಿಡ್ತಾನೆ. Phurlijharan ವಾಟರ್ಫಾಲ್ಗೆ ಬಂದುಬಿಟ್ರ ಕೂತ್ಕೊಳ್ಳಲ್ಲ ಒಂದು ಕಡೆ, ಸುತ್ತಬೇಕು, ಯಾವಾಗ ನೋಡಿದ್ರು ಸುತ್ತಬೇಕು. ದ ಡ್ರೈವ್ ನೋಡಿದ್ರಲ್ಲ ಏನು ಸೂಪರ್ ಆಗಿದೆ. ಆ್ಯಕ್ಚುಲಿ ಇಟ್ ಇಸ್ ಬ್ಯೂಟಿಫುಲ್ ಟು ಡ್ರೈವ್ ಆನ್ ದಿಸ್ ಸ್ಟ್ರೆಚ್. ಸೀರಿಯಸ್ಲಿ ಎಷ್ಟು ಸ್ವೀಟ್ ಗೊತ್ತಾ ಜನ. 20 ರೂಪಾಯಿ ಎಂಟ್ರಿ ಫೀ. ಗುರುವೇ ನನ್ನ ಹತ್ರ ಕ್ಯಾಶ್ ಇಲ್ಲ, ಗೂಗಲ್ ಪೇ ಇದೆ ಅಂದರೆ, ಅಯ್ಯೋ ಇಲ್ಲಿ ನೆಟ್ವರ್ಕೇ ವರ್ಕ್ ಆಗಲ್ಲ ಗುರುವೇ ಅಂದರು. ಏನು ಮಾಡೋದು, ಒಳಗೆ ಹೋಗಿಲ್ವಾ, ನಾನು ಈ ಆನೆ ನೋಡೋಕೆ ಆಗಲ್ವಾ ಅಂತ ಕೇಳಿದೆ. ಪರವಾಗಿಲ್ಲ ಹೋಗಿ ಸ್ವಾಮಿ, ದುಡ್ಡು ಕೊಡಿದ್ರೆ ಅಷ್ಟೇ ಆಯ್ತು. ಎಷ್ಟು ಸ್ವೀಟ್ ಆ ಥರ ಎಲ್ಲ ಕಡೆ ಇದ್ಬಿಟ್ರೆ ಎಲ್ಲ ಕಡೆ ಖರ್ಚೇ ಇರೋದಿಲ್ಲಪ್ಪ. ಪೆಟ್ರೋಲ್ ಬಂಕಲ್ಲಿ ಎಲ್ಲ ಗುರು ಅಂದರೆ ದುಡ್ಡೇ ಇಲ್ಲ ಗುರು ಅಂದರೆ ಹಾಕಂಗಿದ್ದಿದ್ರೆ ಕೇಳ್ತಾರ. ಮುಗ್ದೋಗಿಲ್ಲಪ್ಪ, ತೋರಿಸ್ತಾ ಇದ್ದೀನಿ ಅಷ್ಟೇ, ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ. ಇಷ್ಟೊತ್ತಂಗೆ ಫುಟೇಜ್ ನೋಡಿದ್ರಲ್ಲ, ನಾನು ಯಾಕಾದ್ರು ಬನ್ನು ಅನ್ನಿಸ್ತಾಯಿತ್ತು, ದಂಡ ಪಿಂಡ ಥರ ಆಗ್ಬಿಟ್ನಾ ಅಂತ. ಬಟ್ ಇವಾಗ ಶಾಟ್ ನೋಡಿದ್ರಲ್ಲ, ಲಾಸ್ಟ್ ಶಾಟ್ ಆಯಿತಾ, ಅದು ಸರಿಗೆ ಬರಲಿಲ್ಲ, ಬಟ್ ಸೂಪರಾಗಿ ಕಾಣಿಸುತ್ತೆ ಅಂತ ನನಗೆ ಅನ್ನಿಸ್ತಾ ಇದೆ. ನಿಮಗೆ ಹೆಂಗೆ ಅನ್ನಿಸ್ತಾ ಇದೆ? ನಿಮ್ಗೆ ಆಲ್ರೆಡಿ ಅನಿಸ್ತಾ ಇರಬೇಕಲ್ವ. ಕರೆಕ್ಟಾಗಿ ತೋರಿಸೋ ಮಗನೇ, ಡ್ರೋನಲ್ಲಿ ತೋರಿಸೋ. ನನಗೆ ಎಲ್ಲಿದೆ ಡ್ರೋನು ಹೇಳಿಲ್ವಾ, ಕೊಡ್ಸೆ ಅಂತ ಕೊಡ್ಸೋರು ಯಾರೂ ಇಲ್ಲ. ಅಷ್ಟೊಂದು ದೊಡ್ಡ ಬ್ಯಾಂಕಲ್ಲಿ ಹಿಡ್ಕೊಂಡು ಏನು ಮಾಡ್ತೀರಾ? ಕೊಟ್ಟರೆ ನಿಮಗೆ ತಾನೇ ಒಳ್ಳೆ ಫುಟೇಜ್ ಸಿಗೋದು. ಅರ್ಥ ಆಗಲ್ವಾ? ಕೇವ್ ಇದೆ ನೋಡ್ಕೊಳ್ಳಿ, ಒಂದು ಕೇವ್ ಸಿಗುತ್ತೆ ನಿಮಗೆ. ಕೆಳಗಡೆ ಔಸ್ಕೊಂಡು ಹೋಗಿದ್ರೆ ಹೋಗಿ, ಯಾವ ಕೇವ್ನೂ ಇಲ್ಲ, ಅಲ್ಲಿದೆ. ಜಾರಿಗೆ ಆಸೆ ಇದ್ದರೆ ಬನ್ನಿ. ಏನು ಗುರು ಹೆಂಗಿದೆ, ಹಿಂಗಿರುತ್ತಾ? ಬೇಡ್ಕೊಳ್ಳಿ, ಯಾಕಂದ್ರೆ ನೀರು ಹತ್ರ ಹೋಗ್ತಾ ಇದೆ. ಗುರುವೇ ಸೂಪರ್ ಆಗಿದೆ ಗುರುವೇ ಈ ವಾಟರ್ಫಾಲು. ಬಾಬಾ ಅಲ್ಲೋಗಿ ನಿಂತ್ಕೊಳ್ತೀನಿ, ಬಟ್ ಈ ಕ್ಯಾಮ್ರಾ ತಗೊಂಡೋಗಲ್ಲ. ಕ್ಯಾಮ್ರಾ ತಗೊಂಡೋದ್ರೆ ಎಲ್ಲ ಸೇವಾಗ ಹೋಯ್ತದೆ. ಸ್ಪ್ರೇ ಅಷ್ಟು ಜೋರಾಗಿದೆ. ಆ ಕಲ್ ಮೇಲೆ ಬಿದ್ದು ಅಲ್ಲಿಂದ ಹೊಡಿತಾ ಇದೆಲ್ಲ ಬೌನ್ಸ್, ಸೂಪರ್ ಇದೆ. ಆ್ಯಕ್ಚುಲಿ ಸೂಪರ್. ಹೆಂಗಿದೆ ಕಾಣಿಸುತ್ತಾ? ದೇವರೇ ಹೊಡಿತಾ ಇದೆ ಮೂತಿಗೆ. ಸೈಡ್ ಆ ಸೈಡಲ್ಲಿ ಫಾಲ್ಸ್ ಬೀಳ್ತಾ ಇತ್ತು. ಫಾಲ್ ಬಿದ್ದು ಬಂದಾಗ ರಿವರ್ ಹಿಂಗೆ ಹರ್ಕೊಂಡು ಹೋಗುತ್ತೆ. ಸೊ ಈ ಜಾಗನೂ ನೋಡ್ಬಿಟ್ಟು ಹೌ ಬ್ಯೂಟಿಫುಲ್ ದಿಸ್ ಪ್ಲೇಸಸ್ ಇಲ್ವಾ? ಸೊ ಬನ್ನಿ, ಬಂದರೆ ಈ ಥರ ಮಂಕಿ ಥರನೂ ಮಾಡ್ಬೋದು. ಫೋಟೋಗ್ರಫಿ ಒಳ್ಳೆ ಸ್ಪಾಟ್ ಇದೆ. ಸೊ ನಿಮ್ಗೇನು ಮಾಡಬೇಕಾಗುತ್ತೆ ಹೇಳಿ,
ಹೊಸ ವಿಡಿಯೋ ಸಿಗಬೇಕು ಅಂದರೆ ಹೊಸ ದಿನದಲ್ಲಿ ಸಿಗಬೇಕು. ಅಲ್ಲಿವರೆಗೆ ಏನು ಮಾಡಬೇಕು? ಸ್ಟೇ ಸೇಫು, ಸ್ಟೇ ಹೆಲ್ದಿ, ಸ್ಟೇ ಲೈಫ್. ಆಯಿತಾ? ಬಾಯ್. ನೋಡಿ, 1 ಚೈಲ್ಡ್ 1 ಟ್ರೀ, ಅದನ್ನೇ ಉಲ್ಟಾ ಮಾಡಿ 1 ಟ್ರೀ 1 ಚೈಲ್ಡ್ ಅಂದರೆ ಗಂಡಸ್ರಿಗೆ ಕುಸ್ ಅಂದ್ರೆ ಕುಸ್ ಅಂದ್ಬಿಡ್ತಾನೆ.